ರಜಾವಾಹಿನಿಗೆ ಸ್ವಾಗತ. ನಾನು ಅಂಬಿಕಾ ಕೃಷ್ಣಮೂರ್ತಿ. ರೈತ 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 ಅನ್ನ ಕೊಡುವ ತಾತ ಬೇರೆಯ ಹೊರಗಡೆ ಬಂದ. ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವೆಲ್ಲರೂ ಸೇರಿ ಸಂತೋಷದಿಂದ ತಮ್ಮ ಬಹಳದಿಂದ ಕನಸು ವಕೀಲರ ಸಂಘ ಅನ್ನೋ ಉದ್ಘಾಟನೆಯನ್ನು ಮಾಡಿ ಬಹಳಷ್ಟು ಅವಶ್ಯಕತೆ ಇರುವಂಥ ಕೆಲಸಗಳು ಇವೆಲ್ಲ ಆಗಿದ್ದಾವೆ. ನನಗೆ ಸಂತೋಷ ಆಗಿರುವಂಥದ್ದು ಒಂದು ವಕೀಲರ ಭವನ ಬಹಳ ದೊಡ್ಡ ಪ್ರಮಾಣದಲ್ಲಿ ಆಗಿರುವಂಥದ್ದು ಮತ್ತು ಅದು ಕುವೆಂಪು ಹೆಸರಿರುವಂಥದ್ದು. ಇಲ್ಲಿನ ಒಳಗಡೆ ಬಂದು ಏನೇ ವಿಚಾರ ಮಾಡಿದರೂ ಕೂಡ ಒಂದು ಚೆನ್ನಾಗಿ ಕುವೆಂಪು ನೆನಪು ಮಾಡಿಕೊಂಡು ತಾವು ಮುಂದಿನ ನಿರ್ಣಯಗಳನ್ನು ತೆಗೆದುಕೊಂಡರೆ ಬಹಳಷ್ಟು ಒಳ್ಳೆಯ ನಿರ್ಣಯಗಳು ಬರುವಂಥದ್ದು ನನಗೆ ಒಂದು ವಿಶ್ವಾಸ. ಎರಡನೇದಾಗಿ ಇವತ್ತು ನಮ್ಮ ಎಲ್ಲ ಲೇಡಿ ಲಾಯರ್ಸ್ಗಳಿಗೆ ವಿಶೇಷವಾಗಿರುವಂಥ ಒಂದು ಹಾಲನ್ನು ತಾವೆಲ್ಲ ಮಾಡಿರೋದ್ರಿಂದ ನನಗೆ ಬಹಳಷ್ಟು ಸಂತೋಷ ಆಗಿರುವಂಥ. ಯಾಕಂದರೆ ಅವರು ಇಲ್ಲಿ ಬಂದು ಪ್ರಾಕ್ಟೀಸ್ ಮಾಡುವಾಗ ಅವ್ರದೇ ಆದಂಥ ಸಮಯವನ್ನು ಕಳೆದಕ್ಕೆ ಅವ್ರದೇ ಆದಂಥ ಸ್ಥಳ ಅವಶ್ಯಕತೆ ಬಹಳ ಇದೆ. ಭಾಳಷ್ಟು ಕೋರ್ಟ್ಗಳಲ್ಲಿ ಇದರ ತೊಂದರೆಯಿಂದ ಲೇಡಿ ಲಾಯರ್ಸ್ ಪರ್ಫಾರ್ಮೆನ್ಸ್ ಮೇಲೆ ಕೂಡ ಎಫೆಕ್ಟ್ ಆಗ್ತಾ ಇತ್ತು. ಆದರೆ ಇವತ್ತು ದೊಡ್ಡ ಪ್ರಮಾಣದಲ್ಲಿ ನಾವು ಮಾಡಿ ಸುಮಾರು 2,000 ಹೆಚ್ಚು ಇಲ್ಲಿ ನಮ್ಮ ಅಕ್ಕ ತಂಗಿ ವಕೀಲರಾಗಿದ್ದಾರೆ ಅಂತ ಕೇಳಿ ನನಗೆ ಸಂತೋಷ ಹೆಮ್ಮೆ. ಅವರೆಲ್ಲರೂ ಕೂಡ ಅವಕಾಶವನ್ನು ಮಾಡಿಕೊಟ್ಟಿದ್ದೀವಿ. ವಿವೇಕ್ ರೆಡ್ಡಿಯವರು ಒಂದು ಪ್ರಪೋಸಲ್ ತಂದ್ರೆ ಸರ್ ಇದು ಭಾಳ ದೊಡ್ಡದಾಗ್ತದೆ ಅವರಿಗೆ, ಅದಕ್ಕೆ ಇಲ್ಲೊಂದು ನಾವು ಇನ್ನೊಂದು ದಿನ ಮಾಡ್ತೇವೆ ಇಲ್ಲಪ್ಪ ಅಂತ ಹೇಳ್ತೀವಿ. ಭಾಳ ಅವ್ರಿಗಾಗಿ ಎಕ್ಸ್ಕ್ಲೂಸ್ 2,000 ಕರೆಕ್ಟಾಗಿದೆ ಅದು ಮಾಡಿ ಕೆಫ್ಟೇರಿಯಾ ಮಾಡಬೇಕು ಅಂದರೆ ಅವ್ರಿಗಾಗಿ ಕೆಫ್ಟೇರಿಯಾ ಮಾಡಿ ನಿಮ್ಮ ಮಧ್ಯೆ ಪ್ರವೇಶ ಬೇಡ ಅಂತ ಹೇಳಿದ್ದೀವಿ. ಇವತ್ತು ಒಂದು ಸಣ್ಣ ಗ್ರಾಮ ಪಂಚಾಯತಿ ಲೈಬ್ರರಿ ಡಿಜಿಟಲೈಸೇಷನ್ ಆಗಿದೆ. ಬೆಂಗಳೂರಿನ ವಕೀಲರ ಸಂಘಕ್ಕೆ ಡಿಜಿಟಲ್ ಲೈಬ್ರರಿ ಇಲ್ಲ ಅಂದರೆ ಸರಿಯಾಗುವುದಿಲ್ಲ. ಅದಕ್ಕೆ ಈಗಾಗಲೇ ನಾನು ನಮ್ಮ ಕೃಷ್ಣಾರೆಡ್ಡಿ ಕೂಡ ಒಂದು ಸೆಕ್ರೆಟರಿ ಹೇಳಿದ್ದೀನಿ, ಅದು ಇಮ್ಮಿಡಿಯೇಟ್ಲಿ ಪ್ರಪೋಸಲ್ ತಂದು ಮೊನ್ನೆ ಎಷ್ಟೇ ದುಡ್ಡಾಗಿ ಡಿಜಿಟಲೈಸೇಷನ್ ಪ್ರಕ್ರಿಯೆ ಅದನ್ನು ನಾನು ಕೂಡಲೇ ಅನುಮೋದನೆಯನ್ನು ಕೊಡ್ತೀನಿ ಅನ್ನೋಂಥ ಮಾತನ್ನು ಕೂಡ ಒಂದೇ ಒಂದು ನಮ್ಮ ಕಳಕಳಿ ಇರುವಂಥದ್ದು ನಮ್ಮ ಕನ್ಸರ್ನ್ ಇರುವಂಥದ್ದು ಇವತ್ತಿನ ಸಮಾಜ ಭಾಳಷ್ಟು ಲಿಟಿಗೇಷನನ್ನು ಇರುವಂಥ ಒಂದು ಸಮಾಜ. ಇದು ನಮ್ಮ ಸೊಸೈಟಲ್ ಲಾನು ಏನಿದೆ ಅದರಲ್ಲೂ ಕೂಡ ವ್ಯವಸ್ಥೆ ಕೂಡ ಅದು ಬದಲಾವಣೆ ಆಗಬೇಕಾಗಿದೆ. ಅಂಥ ಒಂದು ಕೆಲಸಕ್ಕೆ ಈಗಾಗಲೇ ಹಲವಾರು ಜಸ್ಟಿಸ್ ಲೋಕ ಅದಾಲತ್ತು ಮತ್ತು ಅರ್ಬಿಟ್ರೇಷನ್ ಮೇಲೆ ಇನ್ನೊಂದು ಮೇಲೆ ಭಾಳಷ್ಟು ಕೇಸುಗಳನ್ನು ಇವತ್ತು ನಾವು ಮುಗಿಸೋಕ್ಕೆ ಸಾಧ್ಯ ಇದೆ. ಅದಕ್ಕೆ ಇನ್ನಷ್ಟು ಒತ್ತನ್ನು ಕೊಡಬೇಕು ನಮ್ಮ ಸರ್ಕಾರ. ಅದಕ್ಕೆ ಒಂದು ಅರ್ಬಿಟ್ರೇಷನ್ ಸೆಂಟ್ರು ಮತ್ತು ಇನ್ನೇನು ಬೇಕು ಎಲ್ಲವನ್ನು ಕೂಡ ನಾವು ಮಾಡೋಕ್ಕೆ ಸಿದ್ಧರಿದ್ದೇವೆ ಅನ್ನುವಂಥ ಮಾತನ್ನು ನಾನು ಹೇಳಿಕೊಳ್ಳುತ್ತೇನೆ. ನಾವು ನಿಂತು ನಿಮ್ಮ ಜೊತೆಗೆ ಕೆಲಸ ಮಾಡ್ತೇವೆ. ಕರ್ನಾಟಕ ಇನ್ಫ್ರಾಸ್ಟ್ರಕ್ಚರ್ ಕೊಡೋದ್ರಲ್ಲಿ ಒನ್ ಆಫ್ ದಿ ಬೆಸ್ಟ್ ಸ್ಟೇಟ್ಸ್ ಇನ್ ದ ಕಂಟ್ರಿ, ಇನ್ಫ್ಯಾಕ್ಟ್ ದ ಸೆಕೆಂಡ್ ಆಫ್ಟರ್ ಪಂಜಾಬ್ ಅಂಡ್ ಹರಿಯಾಣ. ಪಂಜಾಬ್ ಹರಿಯಾಣ ಭಾಳ ಸಣ್ಣ ಸ್ಟೇಟ್ ಪಂಜಾಬ್, ಬಟ್ ನಮ್ಮ ದೊಡ್ಡ ಸ್ಟೇಟ್ ಇದ್ದರೂ ಕೂಡ ಮ್ಯಾಕ್ಸಿಮಮ್ ಇನ್ಫ್ರಾಸ್ಟ್ರಕ್ಚರ್ ಕೊಟ್ಟಿದ್ದಾರೆ. ಆ್ಯಟ್ ಪ್ರೆಸೆಂಟ್ಲಿ ಅವ್ರ ಗೌರ್ಮೆಂಟ್ ಇಸ್ ಸ್ಪೆಂಡಿಂಗ್ 800 crores ದಿಸ್ ಇಯರ್ ಆನ್ ದಿ ಇನ್ಫ್ರಾಸ್ಟ್ರಕ್ಚರ್ಸ್ ಅಟ್ ವೇರಿಯಸ್ ತಾಲೂಕು ಆ್ಯಂಡ್ ಡಿಸ್ಟ್ರಿಕ್ಟ್ ಲೆವೆಲ್ ಆ್ಯಂಡ್ ಅದರ್ ಅದರ್ ಲೆವೆಲ್ಸ್. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ ಅನ್ನ ತಪ್ಪದೇ ಫಾಲೋ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ ಗಳಿಗಾಗಿ ಈ ಕೂಡಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಲು ಬೆಲ್ ಐಕಾನ್ ಅನ್ನ ಒತ್ತಿ ನಿರಂತರ ಸುದ್ದಿಗಳಿಗಾಗಿ ವೀಕ್ಷಿಸಿ ಪ್ರಜಾವಾಹಿನಿ.